ಅವ್ನ ಅರೆಸ್ಟ್ ಮಾಡ್ಬೇಕು. ಲಕ್ಷ್ಮಣ ದುಡ್ಡು ಹಿಡ್ಕೊಂಡು ಚಂದ ಕಡೆ ಬಗ್ಗಿಸ್ಕೊಂಡು ಎದೆ ತೆಗೆ ಹೊಡೆದ್ಬಿಟ್ರು. ಬಿಬಿಎಂಪಿ ಕೆಲಸ ಮಾಡ್ತಿದ್ರೆ ನಾವಷ್ಟು ಕೇವಲ The BBMP Paura Karmikara Sangha held a protest on September 18 in front of the BBMP office demanding justice and reforms following the assault on six female Paura Karmikas in BBMP Ward No. 72. Despite an FIR being filed under the SAST Prevention of Atrocities Act, no arrests have been made. The workers were subjected to caste-based abuse and physical violence by local resident Chandru and his mother, who verbally abused them with caste slurs, destroyed one worker's phone and physically assaulted others. The Sangha's demands include the immediate arrest of the accused, rupees 10 lakh compensation for each assaulted worker, and safety measures to protect Paura Karmikas from further violence. They also called for systemic reforms to address the exploitation of Dalit female and low-income workers within the BBMP, the vulnerability of Paura Karmikas, especially Dalit women, who face multiple forms of discrimination was highlighted during the protest. Victims like Lakshmi and Maniratna expressed their frustration with the authorities' inaction and the daily indignities they endure, such as untouchability practices and verbal abuse. Comrade Nirmala, president of the BBMP Paura Karmikara Sangha, and Comrade Appanna, state secretary of AICCTU, condemned the systemic exploitation of Dalit workers and urged the public and civil society to support their fight for justice, dignity and equal rights. ಇವತ್ತು ಏನೊಂದು ಹಲ್ಲೆ ಆಗಿದೆ ಅಂತ ನಾವು ಪ್ರೆಸ್ ಮೀಟ್ ಬಂದಿದ್ದೀವಿ. ಈ ಹಲ್ಲೆ ವಿಚಾರ ಸುಮಾರು ವರ್ಷದಿಂದ ಬಿಬಿಎಂಪಿ ಪೌರ ಕಾರ್ಮಿಕರ ಮೇಲೆ ಬೇರೆ ಬೇರೆ ಥರದಲ್ಲೇ ನಡೀತಾ ಇದೆ. ಒಂದು ಮುಖ್ಯವಾಗಿ ಜಾತಿ ಎಲ್ಲ ಕಡೆನೂ ಬರ್ತಾ ಇದೆ, ಆಯ್ತಾ. ಇದೇ ಪೌರ ಕಾರ್ಮಿಕರು ಒಂದು ಎರಡು ದಿನ ಫಸ್ಟು ಒಂದು ದಿನ ಫುಲ್ ಇಡೀ ಬೆಂಗಳೂರು ಬ್ಲಾಕ್ ಮಾಡಿ ನಿಂತರೆ ಏನಾಗುತ್ತೆ ಅಂತ ಕೂಡ ಒಂದು ನೋಡಬೇಕಾಗಿದೆ. ಯಾಕಂದ್ರೆ ಸುಮಾರು ಸಲ ನಾವು ಹೋರಾಟ ಸ್ಟ್ರೈಕ್ ಮಾಡಿದಾಗ ಕೂಡ ಅವ್ರಿಗೆ ಪರ್ಮನೆಂಟ್ ಮಾಡಬೇಕು ಅಂತ ಹೇಳಿ ನಾವು ಹೋರಾಟ ಮಾಡಿದಾಗ ಕೂಡ ಸುಮಾರು ಜನ ಪರದಾಡಿದ್ದಾರೆ. ಗಬ್ಬನಾಥ ಬರ್ತಾ ಇದೆ, ಕಸ ಬಂದು ರೋಡಿಗೆ ಬೀಳ್ತಾ ಇದೆ, ನಮ್ಮ ಬಿಬಿಎಂಪಿ ಮಾನ ಮರ್ಯಾದೆ ಹೋಗ್ತಾ ಇದೆ ಅಂತ ಕೂಡ ಬಿಬಿಎಂಪಿ ಅವರು ಹೇಳಿದ್ದಾರೆ. ಹಂಗಾಗಿ ನಾವು ಇದನ್ನ ಮುಂದಿನ ದಿನಗಳಲ್ಲಿ ಇದು ಮುಂದೆ ಏನಾದ್ರೂ ಇದು ತೀವ್ರವಾಗಿ ಇದನ್ನ ಸರಿಯಾಗಿ ಅವ್ರ ಗಮನಕ್ಕೆ ತಗೊಂಡು ಇದು ಏನು ಬಿಬಿಎಂಪಿ ಅವ್ರ ಆಕ್ಷನ್ ತಗೊಂಡಿಲ್ಲ ಅಂದ್ರೆ ನಾವು ಇಡೀ ಬೆಂಗಳೂರೆಲ್ಲ ಬಂದ್ ಮಾಡಿ ಮುಂದಿನ ದಿನಗಳಲ್ಲಿ ನಾವು ಹೋರಾಟ ಮಾಡೇ ಮಾಡ್ತೀವಿ. ಈ ಬೆಂಗಳೂರು ಇಡೀ ಪೌರ ಕಾರ್ಮಿಕರು ಏನು ಅನ್ನೋ ಶಕ್ತಿನ ನಾವು ತೋರಿಸ್ತೀವಿ ಅಂತ ಹೇಳಿ ನನ್ನ ಮಾತನ್ನ ಮುಗಿಸ್ತಾ ಇದ್ದೀನಿ. ಪೌರ ಕಾರ್ಮಿಕರು ಒಂದಿನ ಕಸ ಎತ್ತಲಿಲ್ಲ ಅಂತ ಅಂದ್ರೆ ಎಷ್ಟು ಗಲೀಜಾಗುತ್ತೆ. ನಮಗೆ ಮರ್ಯಾದೆ ಅನ್ನೋದೇ ಇಲ್ಲ. ಒಂದಿನ ಸರಿ, ಎರಡು ದಿನ ಸರಿ, ಐದು ದಿವಸಕ್ಕೆ ಅಷ್ಟಾದ್ರೆ ಕಸ ಎಷ್ಟು ಬೀಳುತ್ತೆ? ಎಲ್ಲ ಗೊಬ್ಬೆಡ್ದು ಹೊಂಟೋಗುತ್ತೆ, ಬೆಂಗಳೂರೇ ಗಲೀಜಾಗೋಗ್ಬಿಡ್ತೈತೆ. ಆದರೆ ನಮ್ಮ ಮೇಲೆ ದೌರ್ಜನ್ಯ ಮಾಡ್ತಾರೆ. ನಮಗೆ ನ್ಯಾಯ ಇಲ್ಲ ಅಂತಂದ್ಮೇಲೆ ನಾವು ನ್ಯಾಯ ಯಾರ ಹತ್ರ ಕೇಳಬೇಕು? ಆನ್ 11th ಆಫ್ ದಿಸ್ ಮಂತ್ ಅ ವೆರಿ ಸೀರಿಯಸ್ ಇನ್ಸಿಡೆಂಟ್ ಹ್ಯಾಸ್ ಟೇಕನ್ ಪ್ಲೇಸ್ ವೇರ್ 5 ಪೌರ ಕಾರ್ಮಿಕಾಸ್ ವರ್ ಅಸಾಲ್ಟೆಡ್ ವೈಲ್ ಆನ್ ಡ್ಯೂಟಿ. ದೇ ವರ್ ಸಬ್ಜೆಕ್ಟ್ ಟು ಸಿವಿಯರ್ ಕಾಸ್ಟಿಸ್ಟ್ ಅಬ್ಯೂಸ್, ಬೀಟನ್, ಆ್ಯಂಡ್ ಇನ್ ದಿಸ್ ರಿಗಾರ್ಡ್ ದೇ ಹ್ಯಾವ್ ಕಮ್ ಔಟ್ ಅಂಡ್ ಗಿವನ್ ಅ ಕಂಪ್ಲೇಂಟ್ ಆ್ಯಂಡ್ ಎನ್ ಎಫ್ ಐ ಆರ್ ಹ್ಯಾಸ್ ಬಿನ್ ರಿಜಿಸ್ಟರ್ಡ್ ಅಗೇನ್ಸ್ಟ್ ಅ ಪರ್ಸನ್ ಹೂ ಹ್ಯಾಡ್ ಡನ್ ಇಟ್. ದ ಪರ್ಸನ್ ಹೂ ಹ್ಯಾಡ್ ಡನ್ ಇಟ್ ವಾಸ್ he had called them and he told them to remove garbage from one of the places. Now the garbage over there is it is a large mound, and that is actually required to be taken out by the auto drivers who are coming that way. So they Paura Karmikas told them that they will be taken. They started abusing in such severe casteist language, calling them all kinds of names, hurling abuses at them, him and his mother. An FIR has been registered. The question is, why has he not been arrested till date? Second thing is, Paura Karmikas are subject to this kind of behavior very often. People are not treating them with respect. BBMP is the employer. It is BBMP's job to ensure their safety while they are working. What is BBMP doing to ensure this safety? That is the reason that we are asking. Immediately, he should be arrested. Investigation should take place properly. And it must be ensured that the culprits are brought to book. Secondly, BBMP has to take immediate steps to ensure that the safety of Paura Karmikas are ensured.
the state government is responsible to ensure this that workers are able to work in a safe and dignified working conditions. The state government has to immediately enter into this and ensure that steps are taken. ಅದನ್ನೆಲ್ಲ ಕೆಲಸ ಮಾಡಬೇಕಾದ್ರೆ ಒಂದೆಮ್ಮ ಬಂದ್ಬಿಟ್ಟು ಮನೆ ಮುಂದೆ ಇರೋ ಕಸ ತೆಗೀರಿ ಅಂತ ಹೇಳಿದ್ರು. ಅಲ್ಲಿ ಕಸ ಜಾಸ್ತಿ ಇರೋದ್ರಿಂದ ಈ ಕಸ ನಾವು ತೆಗಿಯಕ್ಕಾಗೋದಿಲ್ಲ, ಅದನ್ನ ತುಂಬಿಕೊಂಡು ಹೋಗೋಕೆ ಆಗೋದಿಲ್ಲ, ನಾವು ಗಾಡಿ ಬಂದು ತುಂಬಿಕೊಂಡು ಹೋಗುತ್ತೆ ಅಂತ ನಾವು ಹೇಳಿದ್ರು ಸಹ ಅವರು ಕೇಳಿದಿರಾ, ನಮ್ಮನ್ನ ಕೆಟ್ಟ ಮಾತಲ್ಲಿ ನಿಂದನೆ ಮಾಡಿ ಬೈದ್ರು. ಈ ರೀತಿ ಎಲ್ಲ ಬೈಬೇಡಿ, ಮರ್ಯಾದೆ ಕೊಟ್ಟು ಮರ್ಯಾದೆ ತಗೊಳ್ರಿ ಅಂತ ಹೇಳಿದ್ರು. ಅವ್ರ ಮಗನ್ನ ಕರೆದು ನಮ್ಮನ್ನ ಬೈಯಕ್ಕೆ ಸ್ಟಾರ್ಟ್ ಮಾಡಿದ್ರು ಇಬ್ರು ಸೇರ್ಕೊಂಡು. ನಾವು ವಿಡಿಯೋ ಮಾಡಕ್ ಹೋಗಿದ್ದಕ್ಕೆ ನಮ್ಮನ್ನ ಹೊಡೆದು ನೆಲಕ್ಕೆ ಬಗ್ಗಿಸ್ಕೊಂಡು ಜುಟ್ಟೆಲ್ಲ ಹಿಡಿದು ನಮಗೆ ಒಡಿ ಬರ ಜಾಗಕ್ಕೆಲ್ಲ ಹೊಡೆದು ಗುದ್ದಿದ್ದಾರೆ. ಬಿಡಿಸ್ಕೊಳಕ್ಕೆ ಬಂದಂಥ ನನ್ನ ಜೊತೆಲಿರೋರ್ಗೂ ಸಹ ಅವ್ರಿಗೂ ಹೊಡೆದು ಅವ್ರಿಗೂ ತುಂಬ ಕೆಟ್ಟದಾಗಿ ಬೈದಿದ್ದಾರೆ, ಜಾತಿ ನಿಂದನೆ ಎಲ್ಲ ಮಾಡಿದ್ದಾರೆ. ಮತ್ತೆ ತುಂಬ ಕೆಟ್ಟಾಗೆಲ್ಲ ಬೈದು ನಾವು ಕಸ ಎತ್ತರು ಏಲೆತ್ತರು ಮಾದಗ ಮುಂಡದಿರು ನಿಮ್ಮನ್ನ ಚಪ್ಪಲಿ ಬಿಡೋ ಜಾಗದಲ್ಲೂ ನಾನು ಬಿಟ್ಕೊಳ್ಳೋದಿಲ್ಲ ಅಂತ ತುಂಬ ವರ್ಷದಾಗ ಬೈದಿದ್ದಾರೆ. ನಮಗೆ ಮರ್ಯಾದೆ ಅನ್ನೋದೇ ಇಲ್ಲ. ನಾವು ರೋಡಲ್ಲಿ ಕಷ್ಟಪಟ್ಟು ಕೆಲಸ ಮಾಡ್ತಾ ಇರ್ತೀವಿ, ಮಳೆ ಗಾಳಿ ಅಂದಿರೋ ಕೆಲಸ ಮಾಡ್ತಾ ಇರ್ತೀವಿ. ಬೆಳಗ್ಗೆ ಎದ್ದು ನಾವು ಟಿಫನ್ ಮಾಡ್ತೀವೋ ಇಲ್ಲ ನಮ್ಮ ಮಕ್ಕಳು ಟಿಫನ್ ಮಾಡಿಡ್ತೀವೋ ಇಲ್ಲ, ಟೈಮ್ ಕರೆಕ್ಟಾಗಿ ನಾವು ಕೆಲಸಕ್ಕೆ ಹಾಜರಾಗಿ ಮಳೆ ಗಾಳಿ ಅಂದರೆ ಮಳೆ ಬರ್ತಿದ್ರು ನಾವು ಕೆಲಸ ಮಾಡ್ತಾ ಇರ್ತೀವಿ. ಏನಾದರೂ ಬಿಸಿಲು ಜಾಸ್ತಿ ಆಗಿಲ್ಲ ಸಾಕಾಗಿ ಎಲ್ಲಾದರೂ ಕುತ್ಕೊಂಡ್ರೆ ಆ ಬಂದು ಕುತ್ಕೊಂಡ್ಬಿಟ್ರು ಅಂತ ಅಂತಾರೆ. ಕೂತಿದ್ರೆ ಅವ್ರು ಕುತ್ಕೊಳ್ಳೋದೇ ಇವ್ರ ಕೆಲಸ, ಆದರೆ ಅವ್ರ ಕಣ್ಣಿಗೆ ನಾವು ಕುತ್ಕೊಳ್ಳೋದಷ್ಟೇ ಕಾಣುತ್ತೆ, ನಾವು ಕಸ ಗುಡಿಸೋದಾಗ್ಲಿ ಇನ್ನೊಂದಾಗ್ಲಿ ಅವ್ರು ಕಾಣಲ್ಲ. ಒಂದು ಗ್ಲಾಸ್ ನೀರು ಕೊಡಿ ಅಂತ ಅಂದರೆ ಈಚೆ ಕೊಳ ಇದೆ ಅಲ್ಲಿ ಇಡ್ಕೊಳ್ರಿ ಅಂತ ಹೇಳ್ತಾರೆ. ಇನ್ಯಾರ ನಾವು ಕುಡಿಯೋಕ್ಕೆ ನೀರು ಕೊಡೋಕೆ ಚೆನ್ನಾಗಿರೋದು ಅಂದರೆ ನಾವು ಕೊಡೋದೇ ಇಲ್ಲ, ಏನಕ್ಕೆ ಬರ್ತೀರಾ ಇಲ್ಲೇನಕ್ಕೆ ನೀರು ಕೇಳ್ತೀರಾ ಅಂತ ಅಂತಾರೆ. ತುಂಬ ಕೀಳಾಗಿ ನೋಡ್ತಾರೆ. ನಮಗೆ ಮರ್ಯಾದೆ ಅನ್ನೋದೇ ಇಲ್ಲ. ನಾವು ತಿನ್ನೋದನ್ನೇ ಅವರು ತಿನ್ನೋದು ಅನ್ನನೇ ಆದರೆ ನಮಗೆ ಮರ್ಯಾದೆ ಅನ್ನೋದಿಲ್ಲ. ನಮ್ಮನ್ನು ಕಸ ಗುಡಿಸೋರು ಅಂದರೆ ಅಷ್ಟು ನಮ್ಮನ್ನು ಕೀಳಾಗಿ ನೋಡ್ತಾರೆ.